ಶಾಂತಿ ಎಂಬ ಸಮಾಜದಲ್ಲಿ ಕ್ರಾಂತಿ ಎಂಬ ಕಲವ ಅಪೇಕ್ಷೆ, ಆಕ್ರೋಶ ಎಂಬ ಸೇಡಿನಿಂದ ಕುಲನಾರ್ಯರ ಬದುಕನ್ನೇ ಭಂಗಗೊಳಿಸಿದ ಈ ರಣಧೀರನಿಗೆ ಎದುರಾಗಿ ನಿಂತವನಲ್ಲ ಆ ಕಿನ್ನರ ಜೋಗಿ ಲಕ್ಷ ಲಕ್ಷ ಬರ ಸಿಡಿಲಿನ ಕೋಲು ಮಿಚ್ಚಿನ ಬೆಂಕಿ ನರಿದ ನನ್ನ ಆಳುಮರಿಯನ್ನು ಕುಸ್ತಿಯಲ್ಲಿ ಸೋಲಿಸಿ ಗೆದ್ದನೆಂದು ಗಂಡು ಸಾಗಿರುವನಲ್ಲ ಸವಾಲ್ ಹಾಕಿ ನಿನ್ನ ಅಂಶವನ್ನೇ ನಿರ್ನಾಶ ಮಾಡಿದ್ರೆ ನಾನು ಧನಿಕರ ರಣಧೀರನೇ ಇಲ್ಲ. ಇದು ಯಾವ ಸಂತೋಷ ನನಗೆ. ಬರಬೇಕು ಬರಬೇಕು ಸಾಹಸದ ಸರದಾರ, ಇದು ನನ್ನ ಗೆಲುವಿನ ನಗು. ಸಿಂಧೂರ, ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿಯಾಗಿ ಬರ್ತಿರುವ ಆ ಜಮೀನ್ದಾರ್ ಪಾಟೀಲ್ ಸೊಕ್ಕು ಮೆರೆದ ಧೀರವಂತ ನೀನು. ಪ್ಲೀಸ್ ಸಿಟ್ ಡೌನ್. ರಣಧೀರ್, ನಿನ್ನ ಅತಿಥಿ ಸತ್ಕಾರ ನನಗೆ ಬೇಕಾಗಿಲ್ಲ. ಕೊಂಡ ಪುಡಾರಿಯಾಗಿ ದಂಡ ಹುಲಿಗೆ ದಂಡೆತ್ತಿ ಬಂದವರ ದಂಡ ನಾಯಕನಾಗಿ ನಿಂತು ಈ ಹೇಳಿದ ಕೆಲಸ ಮಾಡುವುದಷ್ಟೇ ನನ್ನ ಕೆಲಸ. ನಾ ಸಾಕಿದ ಬೇಟೆ ಎಂದು ಈ ಸಿಂಧೂರನ ದಿಕ್ಕು ತಪ್ಪಿಸಲು ಬಂದರೆ ಇದೇ ಕೋಟೆ ಎದರಿಂದ ಮರೆಯಾಗಬೇಕಾದೀತು. ಎಚ್ಚರ. ಓಕೆ, ನಮ್ಮಿಬ್ಬರ ನಡುವೆ ಜಗಳ ಬೇಕೆ. ಹೋದ ಕೆಲಸ ಸಕ್ಸೆಸ್. ಎಷ್ಟಿದೆ ಹಣ? 10 lakhs ತೆಗೆದುಕೋ. ವೆರಿ ಗುಡ್ ಸಿಂಧೂರ, ವೆರಿ ಗುಡ್. ನಿನ್ನಂತ ಛಲಗಾರನ್ನು ಸಾಕಿದಕ್ಕೂ ಸ್ವಾರ್ಥಕವಾಯ್ತು. ಸಿಂಧೂರ, ಆ ನೀಲಗಿರಿ ಕೊಲೆ ಮಾಡುವಾಗ ಯಾರಾದರೂ ನೋಡಿಲ್ಲ. ಹಾಗೇನಾದ್ರೂ ಯಾರಾದ್ರೂ ನೋಡಿದ್ದರೆ ಈ ಯಮನ ಗುಂಡಿನಿಂದ ಒಂದೇ ಬುಲೆಟ್ ಸಾಕು. ಸಿಂಧೂರ, ಆ ಲಕ್ಷ್ಮಣ ಬ್ರಹ್ಮನಿಂದ ನಿತ್ಯ ಪಂಚಾಯಿತಿ ಬಿಲ್ ಕಲೆಕ್ಟರ್ ಕಾರು ಹತ್ತಿ ಮಿತ್ತಿರುವ ಆ ಪಂಚೋಗಿಗಳನ್ನು ಗಗನಿನಂಚಿನಲ್ಲಿ ತೇಲಾಡಿಸಬೇಕು. ಈ ಸಿಂಧೂರನ ಬಾಳ ಪುಟದಲ್ಲಿ ಪುಟ್ಟಿದೆ ಅದು. ನಾಟ ಯೋಗಿ ಆಗಿ ತಪಗೈದರೆ ಮೋಡದ ಪರದೆಯಲ್ಲೂ ಅಡಗಿದ್ದರೂ ಸರಿ, ಹತ್ತಾಗಿ ನಾನು ಅವನನ್ನು ಹೊದ್ದು ತರುತ್ತೇನೆ. ಶಭಾಷ್ ಸಿಂಧೂರ, ಶಭಾಷ್. ಮೆಚ್ಚಿದ ನಿನ್ನ ಧೈರ್ಯಶಾಲಿಗೆ. ನಿನ್ನ ಶಕ್ತಿ ಸಾಹಸದಿಂದ ನಿತ್ಯ 10 ಜನನ್ನು ಕೊಲ್ಲುತ್ತಾ ಬಂದರೆ ಈ ಕರುನಾಡಿಗೆ ಕುಬೇರನಾಗಿ ಮೆರೆಯವನು ಸಿಂಧೂರ. ಹೋಗುವ ಮುಂಜಾನೆಯ ಮುಸುಗುತ್ತಿದ್ದಂತೆ ಹೊತ್ತುತ್ತಾ ಪಂಚೋಗ್ಯವನ್ನು. ಆಯ್ತು ರಣಧೀರ್, 35 ಬಂಡರನೆ ಭರ್ಜರಿಯಾಗಿ ಹತ್ಯೆ ಮಾಡಿರುವ ಈ ಗಂಡುಗಲಿಯ ಮುಂದೆ ಅವನೇ ಯಾವ ಲೆಕ್ಕ? ಅಕ್ರಮದಿಂದ ಅವನ ಶಿರವನ್ನೇ ಸೆರೆ ಹಿಡಿದು ಬರಬರನೆ ಎಳೆದು ತಂದು ನಿಮ್ಮ 100 ಆಳುಗಳಲ್ಲಿ ಅವನೊಬ್ಬ ಆಳು ಎನ್ನುವ ಹಾಗೆ ಮಾಡುವೆ. ನಿಮ್ಮ ಸೇರಿನ ಕೊನೆಯ ಅಂಕಿ ಮುಗಿದ್ರೊಳಗಾಗಿ ಈಗಲೇ ಹಚ್ಚುವೆ ಅವನ ದೇಹಕ್ಕೆ ಬೆಂಕಿ. ಸಾಧ್ಯವಿಲ್ಲ. ಈ ಲಕ್ಷ್ಮಣ ಜೀವಂತವಾಗಿರುವವರಿಗೂ ನೀನು ಆ ಪಂಚನ ದೇಹಕ್ಕೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಯಾವ ಕಾರಣದಿಂದ ನನ್ನ ಮನೆಗೆ ದಾರಿ ತಪ್ಪಿದ್ದು ಧನಿಕನಿಗೆ ಧರ್ಮದ ಏಟು ಹಾಕಲು ಮುಚ್ಚಲೇ ಬಾಯ್ಲ. ಮರ್ಯಾದೆಯಿಂದ ಲಕ್ಷ್ಮಣ ಎಂದು ಬಗಳು. ಇರದಿದ್ದರೆ ರಕ್ತದಿಂದ ಬಜ್ಜು ಬೆಳೆಸಿಕೊಂಡ್ರು ಆ ನಿನ್ನ ಬಿಸಿ ರಕ್ತನೇ ಕುಡಿದು ಬಿಡ್ತೀನಿ. ಹೇಳಲೇ ಬಡವ, ಈ ಮಾತನ್ನು ಯಾರ ಮನೆಯಲ್ಲಿ ನಿಂತು ಮಾತನಾಡುತ್ತಿರುವೆನದು ಚೆನ್ನಾಗಿ ಯೋಚಿಸು. ಇದು ಮಾನವ
ನನಗೆ ಚೆನ್ನಾಗಿ ಗೊತ್ತು. ಇವನೊಬ್ಬ ಬಡವರ ಭವನೆಯನ್ನೇ ನುಂಗಿ ನೀರು ಕುಡಿಯುವ ಬೆಪ್ಪ ಅಂತ. ಅವನ ರಕ್ತ ಹಂಚಿಕೊಂಡು ಹುಟ್ಟದಿದ್ದರು ನೀನು ಕೂಡ ರಾಕ್ಷಸ. ಲಕ್ಷ್ಮ್ಯ, ನಮ್ಮ ಮನೆಗೆ ಬಂದು ನಮಗೆ ಹದ್ದು ಮೀರಿ ಮಾತನಾಡಿದರೆ ಈಗಲೇ ಹರಿಸುವೆ ನಿನ್ನೆಲೆಗೆ ಗುಂಡು. ನಿನ್ನಂತ ಗುಂಡೇಟಿಗೆ ಹೆದರಿ ಈ ಗಂಡು ದೇಹವನ್ನು ಒಡೆದುಕೊಳ್ಳುವ ಹೇಳಿಯಲ್ಲ. ನಿತ್ಯ ಇಂಥ ಕಳ್ಳ ಕದಿಮರಿಗೆ ಸತ್ಯದ ಪಾಠ ಹೇಳಿಕೊಡುವ ಪೋಂಡವಲಿಯ ಪುಡಾರಿ ನಾನೆಂದು ಈ ಶ್ರೀಮಂತ ಸಿಂಧೂರನ ಕಂಡರೆ ಸಾಕು ಈ ಊರ ಜನರು ಎದುರಿ ಬಾಯಿ ಬಿಡುತ್ತಿರುವಾಗ ನೀನ್ ಯಾವನರೇ ಬಡ. ಸುಮ್ಮನೆ ನಮ್ಮ ದನಿಕೆ ಹೇಳಿದಂತೆ ಬಿದ್ದರೆ ಸರಿ, ಇರದಿದ್ದರೆ ಹುಲಿ ಎಂದು ಗೇಲಿ ಮಾಡುವ ನಿನಗೆ ಈ ಊರಿನಲ್ಲಿ ಅನ್ನ ನೀರಿಗೂ ಧಕ್ಕೆ ಬಂದಿತ್ತು. ಎತ್ತರ ಎತ್ತರ ಎಂಬ 3 ಅಕ್ಷರ ಪದದ ನಾನುಡಿಯ ಹುಡಿಯಾಗಿ ಹೋಗಿರುವಾಗ ಈ ಲಕ್ಷ್ಮಣನಿಗೆ ಅನ್ನ ನೀರಿಗೂ ನಿರ್ಬಂಧ ಹಾಕಲಿಕ್ಕೆ ನಿಸರ್ಗದಿಂದ ಹರಿದು ಬರುವ ನೀರೇನು ನಿಮ್ಮಪ್ಪ ಗಳಿಸಿರುವ ಆಸ್ತಿ ಅಲ್ಲ. ಏ ಬಚ್ಚ, ತುತ್ತು ಕೂಳಿಗೆ ಗತಿಲ್ಲದ ಬಡಬಿಕರಿ, ಮಾತಿನಿಂದ ಹೇಳುವೆ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು. ಹೊರಟು ಹೋಗೋದಕ್ಕೆ ಬಂದಿಲ್ಲ ರಣಧೀರ್. ನಿನಗೆ ನೀತಿ ಪಾಠ ಹೇಳಿ ಹೋಗುತ್ತೇನೆ. ಪಂಚಾಯತಿಯಲ್ಲಿ ಅಧ್ಯಕ್ಷನಾಗಿ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸೌಕರ್ಯವಿಲ್ಲ. ಯಾವನೊಬ್ಬ ಮಾಡಿರುವ ಪುಣ್ಯಾತ್ಮನ ಕೆಲಸವನ್ನು ನೀನು ಮಾಡಿದ್ದೇನೆಂದು ಎದೆ ಮುಟ್ಟಿಕೊಂಡು ಹೇಳುವುದು ಸ್ವಂಕುತನ. ನನಗೆ ನಿನ್ನ ಪ್ರಾಣ ಬೇಕು, ಕೊಡ್ತೀಯಾ? ಪ್ರಾಣ? ನಮ್ಮ ಧರ್ಮಗಳು ನಿಲುಕದ ನನ್ನ ಪ್ರಾಣ ನೀನು ಕೇಳಲೇ ಬಚ್ಚಾಳನ ಮನೆಗೆ. ಮುತ್ತು ಬಾಯಿ ಪುಡಾರಿಯ ಕೈಯಲ್ಲಿ ಗ್ರಾಮ ಪಂಚಾಯತಿಯನ್ನು ಕೊಟ್ಟು ಶಾಂತಿ ಎಂಬ ಗ್ರಾಮಗಳಲ್ಲಿ ಕ್ರಾಂತಿ ಹಬ್ಬಿಸಿ ನಮ್ಮ ನಾಡಿನ ಸಂಪತ್ತನ್ನೇ ಲೂಟಿ ಮಾಡುವ ನೀನೊಬ್ಬ ತಾಯಿ ಗಂಡ. ಧರ್ಮದ ನಾಡಿನಲ್ಲಿ ಕರ್ಮವೆಂಬ ವಿಷ ಬೀಜ ಬಿತ್ತಿ ನಿತ್ಯ 10 ಗಂಡುಳ್ಳ ಗರತಿಯರ ಕಾಮಕ್ಕೆ ಶೀಲಕ್ಕೆ ಕಣ್ಣು ಹಾಕುವ ನೀನೊಬ್ಬ ಕಾಮುಕ. ರಣಧೀರ್, ನಿನ್ನಲ್ಲಿ ಆತ್ಮಸಾಕ್ಷಿ ನಿಂತಿದ್ದರೆ ನಿನ್ನ ತಪ್ಪು ತಿದ್ದುಕೊಂಡು ಈ ಸಮಾಜದ ಎದುರಿಗೆ ಹೇಳು ಪಂಚಾಯಿತಿ ಲೆಕ್ಕಪತ್ರವನ್ನು. ಮುಂದೊಂದು ದಿನ ನಾನೇ ನಿನ್ನ ಪಾಲಿನ ಹೆಬ್ಬುಳಿಯಾಗಿ ಬರಬೇಕಾಗಿತ್ತು. ನೆನಪಿರಲಿ. ರಣಧೀರ್, ಜಾತ್ರೆಗೆ ಬಂದವನು ಜನರ ಕಣ್ಣಲ್ಲಿ ತಾನೊಬ್ಬನೇ ಗಂಡಸನಾಗಿ ಹೋಗುತ್ತಿದ್ದಾನೆಂದರೆ ಛೇ, ಅವನನ್ನು ಸುಮ್ಮನೆ ಬಿಡಬಾರದಿತ್ತು. ಸಿಂಧೂರ, ಅವನ ರೀತಿ ನಿನಗೆ ಗೊತ್ತಿಲ್ಲ. ಬಾ. ಎಲ್ಲಿರುವೆ ಮನದ ಕಾಡು ಬರೋ ಬಸಿಯೇ, ಅಂತೂ ಇಂತೂ ಬಳಿ ಊರೂರು ತಿರುಗಿ ಬಳಿ ವ್ಯಾಪಾರ ಮಾಡಿದ್ದಕ್ಕೂ ಒಂದು ದೇವ್ರನ್ನ ಜಾಯಿಂಟ್, ಒಂದು ಹುಡುಗಿನ ಜಾಯಿಂಟ್ ಮಾಡಿದನ್ರಿ ಆ ಶಾಣ ಬಸಪ್ಪ. ಇವತ್ತು ಹೆಂಗಾರ ಮಾಡಿ ಆ ತಿಪ್ಪನ ಮಗಳಿಗೆ ಕೈ ಇಡೋದು, ನನ್ನ ಮದುವೆ ಆಗ್ತೀಯ ಇಲ್ಲ ಅಂತ ಕೇಳೇ ಬಿಡ್ತೀನಿ. ಇವತ್ತೇನಾರ ಒಂದು ತಿಳಿದ ಹೋಲಿ ಆ ಹುಡುಗಿ ಸೇವಂತಿಗೆ ಈ ಬಳೆಗಾರನ ಚಮತ್ಕಾರ ತೋರ್ಸ್ಲಿಕ್ಕಂದ್ರ ಇದ್ದನಿಗೆ ಬಳೆಗಾರ ಅಡ್ಡಮುಟ್ಟು ಬಳೆಗಾರನ ಅಲ್ಲ ನಾನು.
नहीं है। पुलिस किसी का दोस्त नहीं है। युवराज किसी का ಅವರಾತ ಕ್ರಾಂತಿ ಎಂಬ ಸುರನಗರದಲ್ಲಿ ಶಾಂತಿ ಎಂಬ ದೊರೆಯಾಗಿ ನಿಂತು ಕಲಿಯುಗದ ದೊರೆಯಾಗಿ ಮೆರೆಯುತ್ತಿರುವಾಗ ನನ್ನ ಯವರಕ್ಕೆ ಬಿರುಗಾಳಿಯಾಗಿ ಬೋರ್ಗದ ನಿಂತಿರುವನಲ್ಲ ರಣದಿ ನನ್ನ ಆಳು ನೀಲಗಿರನ್ನು ಮರ್ಡರ್ ಮಾಡಿ 10 ಲಕ್ಷ ಹಣ ಹೊಡೆದುಕೊಂಡು ಈ ಜಮೀನ್ದಾರನ ಹೊಟ್ಟೆ ಮೇಲೆ ಕಾಲಿಟ್ಟು ಬದುಕುತ್ತಿರುವ ಕುತ್ತೆ ಶರವೇಗದಿಂದ ಸಂಚರಿಸುತ್ತಿರುವ ಆ ನಿನ್ನ ದೇಹಕ್ಕೆ ಸತ್ತಿಲ್ಲದೆ ಗುಂಪಿನ ಸುರಿಮಳೆಯನ್ನೇ ಹಾಕಿ ಸಂಚು ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಬಲೆ ತೆಗೆದುಕೊಳ್ಳುತ್ತಿದ್ದರೆ ಮೇರೆ ನಾಮ್ ಸೋಲಿಲ್ಲದ ಸರ್ದಾರ್ ಮದನ್ ಪಾಟೀಲನೇ ನಹಿ ತುಪ್ಪ ಲೇ ತುಪ್ಪ ಲೇ ತುಪ್ಪ ಯಪ್ಪ ಯಾವ ಕೆಲಸದ ಬಗ್ಗೆ ಬರೆಯಕತ್ತೀಯೋ ಶಂಭುಲಿಂಗ ಈ ವಾರದ ಬಡ ಬಕ್ಕರಿಗೆ ಹಂಚಿದ ರೇಷನ್ ಲೆಕ್ಕಾಚಾರ ಮಾಡಕತ್ತಿದ್ದೀನ್ರಿ ಅಪ್ಪ ದನಿಯ ಅದೆಲ್ಲ ನಂತರ ನೋಡಿದ್ರಾಯ್ತು ಆ ಗುಣಶೇಖರನ ಸಾಲ ಎಸೆದುಕೊಂಡು ಬಂದಿರುವೆಯಾ ಯಪ್ಪ ವಸೂಲಿ ಮಾಡ್ಕೊಂಡ್ ಬರಾಕಂತ ಹೋಗಿದ್ನ್ಯಾಯಪ್ಪ ಅವ್ರ ಅಪ್ಪನ ಹೆಂಡತಿ ಇಬ್ಬರು ಗೋಟಕ್ ತಿಪ್ಪ ಯಪ್ಪ ಶಿವನೇ ಶಂಭುಲಿಂಗ ಬೆಂಕಿ ಹಚ್ಚಾನಿನ ಸಂಬಂಧವಿದೆ ಗುಣಶೇಖರ BA ಪದವೀಧರನಾಗಿ ಒಂದರ ಮೇಲೊಂದು ಸಾಲ ಮಾಡಿ ಇಂದು ಈ ಜಮೀನ್ದಾರನ ಸಾಲ ತೀರಿಸಿ ಋಣ ಮುಕ್ತನಾದರೆ ಸರಿ, ಇಲ್ಲವಾದರೆ ನನ್ನ ಕ್ರೋಧಾಗ್ನಿಯ ಜಾಲಕ್ಕೆ ನಿನ್ನ ನರೈ ಗುರಿಯಂತೆ ಬಲಿ ಕೊಟ್ಟು ರಣರಂಗದಲ್ಲಿ ಆಡುವೆ ರಕ್ತದೋಕಳೆ. ಗುಣಶೇಖರ, ಈ ಜಮೀನ್ದಾರನ ಛಲ ತೀರಬೇಕಾದರೆ ರಣರಂಗದಲ್ಲಿ ರಕ್ತ ದೋಕಳಿ ಹರಿದರೂ ಚಿಂತೆ ಇಲ್ಲ. ಈ ಜಮೀನ್ದಾರ್ ಇಟ್ಟ ಗುರಿ ಎಂದಿಗೆ ಬಿಟ್ಟವನಲ್ಲ, ಈ ರಸಿಕರ ರಾಜ ಮದನ್ ಪಾಟೀಲ್. ಲೇ ಮಗನ ತಿಪ್ಪ, ನನ್ನದೊಂದು ಕೆಲಸವಿದೆ, ಮುಗಿಸಿಕೊಂಡು ಬರ್ತೇನೆ. ಮನೆ ಕಡೆ ಹುಷಾರ್. ಓಕೆ, ಹೋಗಿ ಬರ್ರಿ. ಆ ಮಗ ಸಾಲ ಕೊಡುತ್ತಾನೆ ಇಲ್ಲ ಕೇಳ್ಕೊಂಡಾರ ಬರ್ರಿ. ಹೊಲ ಮಣಿ ಬರುಸುಂದರ ಬರ್ರಲ್ಲ. रामायण का खलनायक रावण है.
महाभारत का नायक दुर्योधन है। ಈ ಬಿಲ್ಗಿ ನಾಯಕ ವಂಡನೋಲಿ ರಸಿಕರ ರಾಜ ಮದನ್ ಪಟೇಲ್. ಶ್ರೀಮಂತನೆಂಬ ಕಾಲಚಕ್ರದಲ್ಲಿ ಸುಯ್ಯಂದು ತಿರುಗುವ ನನ್ನ ಮನಸ್ಸಿಗೆ ಶಾಂತಿ ಸಿಗಬೇಕಾದರೆ ನಾನೊಂದು ಒಳ್ಳೆಯ ಕಾರ್ಯ ಸಾಧಿಸಲೇಬೇಕು. ರಣಧೀರ್, ಈ ಸಮಾಜದಲ್ಲಿ ತಾಯಿಯ ನೆರವು ಕಾಣದ ಕಂದನಿಗೆ ತಂದೆ ಪ್ರೀತಿ ತೋರಿಸಿ ಚಿಕ್ಕವನಿಂದಲೇ ತಂದು ನನ್ನ ಜೋಪಾನ ಮಾಡಿದ ರಣಧೀರನ ಗಮನಿಸಿದರೆ ಅವನೊಬ್ಬ ಒಳ್ಳೆ ವ್ಯಕ್ತಿ. ನನ್ನ ತಂದೆ ತಾಯಿಗಳಿಗೆ ಅವಳಿ ಜವಳಿ ಮಕ್ಕಳಂತೆ. ಹುಟ್ಟುವಾಗಲೇ ತಂದೆ ಪ್ರೀತಿಯನ್ನೇ ಕಿತ್ತಿಕೊಂಡು ತಾಯಿಯ ಮಮತೆಯಿಂದ ನಿರ್ಗಮನಗೊಳಿಸಿದ ಧೀರನು ಯಾರಿದ್ದರೂ ಸರಿ. ಬಲಗನೆಂದ ಬಲದ ಜೀವಿಗಳ ರಕ್ತ ಕುಡಿದ ಹೂವಿನ ಸುಗಂಧ ಹೀರಲು ಜೇನು ನನಗಳು ಸಾಲೇರಿ ಬಂದು ಮಧು ಹೀರಿ ಜೇನುಗೂಡು ಕಟ್ಟಿದಂತೆ ಹಿಂದೆ ನನ್ನ ತಂದೆಯ ಸಪ್ಪತ್ತನೇ ಮೋಸದಿಂದ ಹೀರಿ ತನ್ನ ಮನೆ ತುಂಬಬೇಕೆಂದು ನನ್ನ ಮಾತಾಪಿತರನ್ನು ಕೊಲೆಗೈದಿರಬಹುದು. ಹಾಗೇನಾದರೂ ಸಂಭಾವನೆ ಕಂಡರೆ ಜಗತ್ತನ್ನೇ ಮೆಟ್ಟಿ ಮುರಿದು ಅಟ್ಟಹಾಸದಲ್ಲಿ ದಿಟ್ಟತನದಿ ನಡೆದು ರೌಡಿ ರಾಜನಿಸಿಕೊಂಡಿರುವ ನನ್ನ ಖಡ್ಗದಿಂದ ಆ ಚಾಂಡಾಲರ ಎದೆ ಬಗೆದಿದ್ದರೆ ನಾನು ರೌಡಿ ಸಾಮ್ರಾಜ್ಯದ ಅಧಿಪತಿ ಸಿಂಧೂರನೇ ಅಲ್ಲ.
ಮಿಸ್ಟರ್, ಸ್ವಲ್ಪ ದಾರಿ ಬಿಡುತ್ತೀರಾ? ಯಾಕೆ? ಕಾಲೇಜ್ಗೆ ಹೋಗಬೇಕಾದ ಹುಡುಗಿ ವಿಲೇಜ್ ದಾರಿ ಹಿಡಿದು ಹೊರಟಿರಬೇಕಾದ್ರೆ ತಡೆದಿದ್ದು ತಪ್ಪೆ? ಹಾ, ಹಾಗೆ ತಪ್ಪೇನಿಲ್ಲ. ತಿದ್ದಿ ತೀಡಿ ಮಾಡಿದ ಕುಡಿ ಉಪ್ಪಿನ ಮಧ್ಯದಲ್ಲಿ ಮುದ್ದಾಗಿ ಕಾಣುವ ಸೌಂದರ್ಯದ ಕಣ್ಗಳಲ್ಲಿ ಮಿನುಗುವ ಚೂಡಿ ನೋಡಿದರೆ ನನ್ನ ಬುದ್ಧಿನೇ ಭ್ರಮೆಯಾಗಿ ಹೋಗಿದೆ. ಹಾ, ಹಾಗಾದ್ರೆ ನಿಮಗೆ ತುಂಬಾ ಥ್ಯಾಂಕ್ಸ್. ಇದು ಯಾಕೆ? ನನ್ನ ಬ್ಯೂಟಿಯನ್ನು ಹೊಗಳಿದ್ದಕ್ಕೆ. ಹಾ, ಹೋಗ್ಲಿ. ತಾವಿನ್ನು ಬಂದ ಕಾರಣ ತಾವಿನ್ನು ಹೋಗಬಹುದು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಕಾವೇರಿ ಎಂಬ ಕಾಮ ಜಾಲದಲ್ಲಿ ಸಿಕ್ಕ ನಿನ್ನಲ್ಲಿ ಪ್ರೇಮಲೀಲ ಜಾಲ ಆಡಲು ಬಂದಿರುವೆ. ಸ್ಟಾಪ್ ಇಟ್. ಯಾರೆಂದು ತಿಳಿಸಿ ಹೇಳುತ್ತೀರಾ? ಈ ಕಾಡಿನವನ ದೇವತೆಯ ಮಡಿಲಲ್ಲಿ ಬೆಳೆದ ಕರ್ನಾಟಕದ ಸುಪುತ್ರ ರೌಡಿ. ನೋಡು ಕಾವೇರಿ, ಈ ರಸಿಕನ ರತಿ ನೀನಾದರೆ ಸಂಪತ್ತಿನ ಹಂಚಿನಲ್ಲಿ ಮೆರೆಯಬಹುದು. ನಿನ್ನಂತ ಸಾವಿರ ಅಣ್ಣಗಳಿಗೆ ದನಿಕ ಹಾಕುವ ನೀನೊಬ್ಬ ಬರೀ ಶೂನ್ಯ ಕಣೋ. ಮಾತಿಗೆ ಮಾತು ಬೆಳೆಸಿ ಸಮಯ ವ್ಯರ್ಥಗೈದಿರು ಹೆಣ್ಣೆ. ನಿಮ್ಮ ಸತಿ ನಾನೆಂದು ಈ ಪತಿ ರಾಮನಿಗೆ ಶಿರವಾಗಿದರೆ ಈಗಲೇ ನಿನ್ನ ಕೊರಳಲ್ಲಿ ಕಂಗೊಳಿಸುವುದು ರತ್ನ ಮಾಂಗಲ್ಯ. ಅಲ್ಲ, ನೀ ತೋರಿದ ತಕ್ಷಣ ನನ್ನನ್ನೇನು ವೇಷ ಬಿದ್ದ ಹೆಣ್ಣು ಅಂತ ತಿಳಿದಿರುವೆಯಾ? ನೋಡ ಭಂಡ ಗಡಸೆ, ನಾನು ನಿನ್ನನ್ನು ತಾಳಿ ಕಟ್ಟಿಸಿಕೊಳ್ಳುವ ನಾನೇನು ಹೆಂಗಸಲ್ಲ. ನೋಡು ಈ ಕುಲಕಾಂಶ. ಎಚ್ಚರದಿಂದ ಮಾತಾಡು. ಕುಲವಂಶ ಯಮರಾಜನನ್ನೇ ಬೆನ್ನಿಗೆ ಕಟ್ಟಿಕೊಂಡು ಯುದ್ಧ ಮಾಡುವ ಈ ಸಿಂಧೂರನಿಗೆ ಪ್ರಾಣದ ಭಯ ಭೀತಿ ಇಲ್ಲ. ನೋಡು ಕಾವೇರಿ, ಸುಮ್ಮನೆ ನನ್ನ ಮಾತಿಗೆ ಒಲಿ ಬಂದರೆ ಸರಿ, ಇರದಿದ್ದರೆ ಮಹಾಭಾರತದಲ್ಲಿ ಕೌರವರು ದ್ರೌಪದಿಯ ಸೀರೆ ಸೆಳೆದಂತೆ ಈ ಕಲಿಯುಗದಲ್ಲಿ ಈ ಸಿಂಧೂರ ಹಿಂದೆ ನಿನ್ನ ಮೈ ಮೇಲಿರುವ ಬಟ್ಟೆ ಬಿಚ್ಚಬೇಕಾದೀತು. ಎಚ್ಚರ. ಮಹಾಭಾರತದಲ್ಲಿ ಪಗಡೆ ಆಟದಲ್ಲಿ ಆಟದಂತೆ ಇರುವ ನೀವು ನೋಡಿ ಇಷ್ಟೊಂದು ಮಾತನಾಡೋದು ಸರಿಯಲ್ಲ. ಸುಮ್ಮನೆ ಇಲ್ಲದಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿಮ್ಮ ಪರಿಣಾಮ ನೆಟ್ಟಾಗಿರೋದಿಲ್ಲ. ಬರು, ಎಚ್ಚರದಿಂದ ಮಾತನಾಡಿ. ಪೊಲೀಸ್ ಸ್ಟೇಷನ್, ಜೈಲು. ಕಾವೇರಿ, ದಿನನಿತ್ಯ 16 ಕೊಲೆ ಮಾಡಿ ಹೆಣ್ಣಿನ ಮೈ ಕೈ ಮುಟ್ಟಿ ಮುತ್ತೈದರ ಮಾಂಗಲ್ಯ ಕಳಿಸುವುದರಲ್ಲಿ ಕಾಗೆ ಎದುರುಗಡೆ ಎಲ್ಲವೂ ನಡೆದರೂ ಕಣ್ಣು ಮುಚ್ಚಿಕೊಳ್ಳುತ್ತಿರುವಾಗ ಆ ನಿನ್ನ ಯಾವ ಪೊಲೀಸ್ ಸ್ಟೇಷನ್ ಕೂಡ ಏನು ಮಾಡಲಾರದು. ಒಂದು ವೇಳೆ ಅಪ್ಪಿ ಅರೆಸ್ಟ್ ಮಾಡಿದರೆ ಕೋಟಿನ ಕಟ್ಟೆ ಹತ್ತಿ ನೋಟಿನ ಕಟ್ಟನ್ನು ಬಿಸಾಕಿದರೆ ಜನದಲ್ಲೇ ಹೊರಬರುವ ಶಕ್ತಿ ಈ ಸಿಂಧೂರನಲ್ಲಿದೆ. ಒಂದು ಹೆಣ್ಣಿನ ಮಾನ ಕಳೆಯುತ್ತಿರುವೆಲ್ಲ, ನಿನ್ನಂತ ಕಾಮುಕರಿಗೆ ಒದ್ದು ಬುದ್ಧಿ ಕಲಿಸಬೇಕು ಈ ಸಮಾಜದ ವೀರ ಗರತಿಯರು. ನಿನ್ನಂತ ನಟನೆಯ ನಾಯಕಿಯರು ಈ ಕಲಿಯುಗದ ಕಾಲಚಕ್ರದಲ್ಲಿ ಗರತಿಯರು ಎಂದು ಸೋಗಿ ಹಾಕಿಕೊಂಡವರ ಕತೆ ಬಿಡಿಸಿ ಹೇಳ್ತೀರಿ ಕೇಳು. ಕಾಲೇಜಿಗೆ ಹೋಗುವ 17 ಹುಡುಗಿ ಮನೆಯಲ್ಲಿ ತಂದೆ ತಾಯಿಗಳಿಗೆ ಬುಕ್ ತರುತ್ತೇನೆಂದು ಹಣ ತೆಗೆದುಕೊಂಡು ಅದೇ ಕಾಲೇಜಿನ ಯಂಗ್ ಹುಡುಗನ ಜೊತೆ ನೈಟ್ ಫಿಲ್ಮ್ ನೋಡಿ ಗಲ್ಲ ಕಡಿಸಿಕೊಂಡು ಬರುವ ಕಾಮಿನಿ ರೆಸ್ಟಿಲ್ಲ ಈ ನಿನ್ನ ಹಾಳ ಪ್ರಪಂಚದಲ್ಲಿ. ದೇವರಿಗೆ ಹೋಗುತ್ತೇನೆಂದು ಕೈಯಲ್ಲಿ ಕಾಯಿ ಕರ್ಪೂರ ಹಿಡಿದು ಮಿನ್ನನಿಗೋಸ್ಕರ ರಂಡಿ ಬಜಾರದಲ್ಲಿ ತಿರುಗಾಡುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಒಬ್ಬನನ್ನು ಪ್ರೀತಿಸಿ ಇನ್ನೊಬ್ಬನಿಗೆ ಕೈ ಕೊಟ್ಟು ಮತ್ತೊಬ್ಬನ ಜೊತೆ ದೇಹ ಸುಖ ಉಣ್ಣುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಪ್ರಪಂಚದಲ್ಲಿ. ಅಂದಾಗ ನಿಮ್ಮಂತ ಮನಸ್ಸೆಂಬ ಸರ್ಪ ಯಾವ ಹೊತ್ತಿನಲ್ಲಿ ಯಾವ ಹೊತ್ತನ್ನು ಸೇರಿ ಹೊರಬಂದು ಯಾವ ಸನ್ನಿವೇಶದಲ್ಲಿ ಯಾರನ್ನು ಕಚ್ಚುತ್ತದೆ ಎಂಬುದೇ ಅನುಮಾನ. ಯು ರಾಸ್ಕಲ್, ಹೆಣ್ಣೇ ಜಗದ ಹೆಣ್ಣೆಂದು ಕಣ್ಣೆಂದು ಹೇಳುತ್ತಾರಲ್ಲ, ಇದು ಸುಳ್ಳಲ್ಲ. ನೋಡು, ನೀವು ಒಂದೇ ಒಂದು ಕ್ಷಣ ನನಗೆ ಈ ರೀತಿ ಮಾತನಾಡಿದರೆ
ನೀನು ಮಗನೇ ಹಾದರದ ರಕ್ತ, ಮಗನೇ ಹಾದರದ ರಕ್ತ. ಹಾದರ ರಕ್ತವೆಂದು ಹಾರಾಡಿಕೊಳ್ಳುವೆ ಎಣ್ಣೆ ಬೋರ್ಗರಿದು ನಾಗರ ಹಾವಿನಂತೆ ಕೆಳಳಿಯಂತೆ ಆದ ಈ ನಿನ್ನ ಚಳಿವೆ ಮಾಯಂತೆ ಕತ್ತಲೆ ಕೈತ್ತಿರುವ ಈ ಸಂಜೆಯ ಸಮಯದಲ್ಲಿ ನಿನ್ನ ಮೈ ಮೇಲಿರುವ ಬಟ್ಟೆ ಬಿಚ್ಚಿ ಕತ್ತಲಾದ ನಿನ್ನ ಬದುಕಿಗೆ ಬೆಳಕಾಗಿ ನಿನ್ನ ಶೀಲದ ಮುದ್ದೆ ಉಂಡಾಗಲತ್ತಿರುತ್ತದೆ ನನ್ನ ಸೇಡಿನ ಪ್ರತಿಫಲ. ಸಾರಿ ಸಿಂಧೂರ, ಸಾರಿ. ಹೆಣ್ಣು ಎನ್ನುಂದರೆ ನಾನು ಆ ರೀತಿ ತಪ್ಪು ತಿಳ್ಕೊಂಡು ಬಿಟ್ಟಿದ್ದೆ. ಸಾರಿ, ತಪ್ಪಾಯ್ತು. ನಿಮ್ಗೆ ಅಂದಿದ ತಕ್ಷಣ ನಾನು ಹಾಗಾದರೆ ನನ್ನ ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ ಬಿಡುತ್ತೇನೆ. ಹೌದಾ? ಹೌದಾ? ಹಾಗಾದ್ರೆ ಯಾವುದು ನಿಮ್ಮ ಕಂಡೀಷನ್? ಈ ಸಿಂಧೂರನ ಕೆನ್ನೆಗೆ ಹೊಡೆದ ತಪ್ಪಿಗೆ ಒಂದು ಹಾಡು ಹಾಡಬೇಕು. ಹಾ, ಓಕೆ ಸಿಂಧೂರ, ನೀವು ಹೇಳಿದ ತಕ್ಷಣ ಹಾಡಿ ಕುಣಿಯುತ್ತೇನೆ. ಆದರೆ ನೀವು ನಾ ಹೇಳಿದಂತ ಕೇಳುತ್ತೀರ ತಾನೆ? ಓಕೆ. ಹಾಗಾದ್ರೆ ನನಗೊಂದು ಹಾಡನಾದ್ರೆ ಹಾಡಬಾರದೇ ರಾಜ? ಕವಿ ಕಾಳಿದಾಸನ ನನ್ನ ಶಾಕಂಭಲೆ ನೀ ಬಲ ಬಳ್ಳಿಗೆ ನೀನಾದ ದೇವತೆ. ಕವಿ ಕಾಳಿದಾಸನ ಶಾಕುಂತಲೆ ಶಾಕುಂತಲೆ ಶಾಕುಂತಲೆ
ಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನೆ ಆಡುನ ಚಿನಪಾನೆ ಓಣಗ ಹಚ್ಚುನ ನಾಚುಮನೆ ಆಡುನ ಚಿನಪಾನೆ ಓಣಗ ಹಚ್ಚುನ ನಾಚುಮನೆ ಬರ್ರಿ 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 ಅಕ್ಕವ್ರ ತಂಗಿಯವ್ರ ಬರ್ರಿ ಮೂಗ್ ಚುಚ್ಚೋದವನ್ರಿ ಮೂಗ್ ಚುಚ್ಚೋ ಹಚ್ಚಿ ಹಾಕೋದವನ್ರಿ ಹಚ್ಚಿ ಹಾಕೋ ಇದೇನಪ್ಪ ಇವತ್ತ ಒಂದು ಗಿರಕ್ಕೂ ಬರಲ್ಲ ಅಂತೀನಿ ಒಟ್ಟು ಟ್ಯಾಂಕರ್ ಹಸಿತ್ತು ನನ್ನ ಹಣೆ ಬರಕ ದೇವ್ರ ದೊಡ್ಡ ಮನಸ್ಸು ಮಾಡಿ ನನಗೆ ಯಾವ್ದಾರ ಒಂದು ಹುಡುಗಿ ಗಂಟು ಹಾಕಿದ್ನಂದ್ರೆ ನನ್ನಂತ ಸುಂದರ ಅಂಗನ ಯಾರು ಇರೋದಿಲ್ರಿ ಅಲ್ಲಲ್ಲ ಅದೇನೋ ಅಂತಾರಲ್ಲ ನನದವ್ರ ಮನದಾಗ ಅಂದಂಗ ಈ ಕಡೆ ಒಂದು ಗಿರಕ್ ಬರ್ಲಿ ಬರ್ಲಿ ಬುತ್ತಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಮಂಡ್ಯಾಗ ನಿಂತ ನನಗ ಮಡಕೊಳತಾತ ಬುತ್ತಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಮಂಡ್ಯಾಗ ನಿಂತ ನನಗ ಮಡಕೊಳತಾತ ಏನ ಚಂದ ಈಗಿ ನೋಡ ವರ್ಷಾಲ ಬದಲ ಕಟ್ಟ ಏನ ಚಂದ ಈಗಿ ನೋಡ ವರ್ಷಾಲ ಬದಲ ಕಟ್ಟ ಈಗಿ ಚಿಂಚಾಗ ಬುತ್ತಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಮಂಡ್ಯಾಗ ನಿಂತ ನನಗ ಮಡಕೊಳತಾತ ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಹೊಡೆಗೆ ತಡಿ ಬೋರ ಹೊಡೆಗೆ ತಡತದ ಪಿಳ್ಳೆಯ ಹೊಡೆಗೆ ತಡಿ ಬೋರ ಹೊಡೆಗೆ ತಡತದ ಪಿಳ್ಳೆಯ ಸಲ್ಲಗೆ ಮನದ ರೈತಿ ಬಲಗೋರ ಹೊಡೆಗೆ ರೈತಿ ಬಲಗೋರ ಬಸ್ ತಂಡಿ ತಂಡಿ ಹವ ತಗ ಗಿಂಡಿ ಗಿಂಡಿ ಜಾಂತಾರ ಮರಣ ಕಾಸನ್ನ ತಂಡಿ ತಂಡಿ ಹವ ತಗ ಗಿಂಡಿ ಗಿಂಡಿ ಜಾಂತಾರ ಮರಣ ಕಾಸನ್ನ ಹರತ ಹುಟ್ಟ ಬರ ಮತ್ತು ಕರಿಯಲ್ಲ ಕೊಟ್ಟೆನು ಟೆನ್ಷನ್ನ ಅತ್ತೆಗೆ ದಂಡಿ ಬಿತ್ತಲಿನ ಗುಂಡಿ ಬಯಗ ಇಡತೀನಿ ಉಂಡಿ ಎಷ್ಟರಾಯ್ತಿ ನಿನ್ನ ತಿಂಡಿ ಅತ್ತೆಗೆ ದಂಡಿ ಹೊಡೆಗೆ ಬಳ್ಳಿ ಕಿಡಿಗೊಂಡು ಹತ್ತೈತಿ ತಂಡಿ ಬಿತ್ತಲಿನ ಗುಂಡಿ ಏತ ಹುಡುಗನೆ ನಟ್ಟಿಸಿ ಬಾಗ ಇದ್ದದೆಲ್ಲ ಹತ್ತೈತಿ ತಂಡಿ ಬಿತ್ತಲಿನ ಗುಂಡಿ ಏತ ಹುಡುಗನೆ ನಟ್ಟಿಸಿ ಬಾಗ ಇದ್ದದೆಲ್ಲ ಕೊನೆಗ ಮಂಚ ಮೇಲೆ ಗಾದಿ ಗದಿ ಮೇಲೆ ನೀ ತೋರಿ ಹಂಗ ಆಡ್ತೈತಿ ನನ್ನ ಹೋರಿ ಈಗ ಆಡ್ತೈತಿ ನನ್ನ ಹೋರಿ ಮಾಮ ಅದು ಹಂಗಲ್ಲದು ನಾ ಪುಸ್ತನ ಕೇಳಿಲ್ಲ ಮಂಚ ಮೆಲ್ಲ ಗಾದಿ ಗದಿ ಮೆಲ್ಲ ಮಂಚ ಅಳ್ಕತೈತಿ ನನ್ನ ಹೋರಿ ಅಲ್ಲಿ ಆಡ್ತೈತಿ ನನ್ನ ಹೋರಿ ಮಂಚ ಮೆಲ್ಲ ಗಾದಿ ಗದಿ ಮೆಲ್ಲ ಮಂಚ ಅಳ್ಕತೈತಿ ನನ್ನ ಹೋರಿ ಅಲ್ಲಿ ಆಡ್ತೈತಿ ನನ್ನ ಹೋರಿ ಅಲ್ಲಿ ಆಡ್ತೈತಿ ನನ್ನ ಹೋರಿ ಮಸ್ತ್ ಐತಿ ಬಾದಾಮ್ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ್ಸ ಮಸ್ತ್ ಐತಿ ಬಾದಾಮ್ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ್ಸ ಅಂತ ನೋಡ ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ತಿಳಿಸಿದೀನಿ ಅಂತ ನೋಡ ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ತಿಳಿಸಿದೀನಿ ಏನಪ್ಪ ಅಚ್ಚಿ ಡಬ್ಬಿ ಹೊತ್ತು ಬರೋ ಗಣಸ ಹೌದು ಅಂದಂಗೆ ಯಾವ ಸಾಮಾನ್ ತಂದಿ ತಗದು ತೋರಿಸ್ತೇನೆ ನಮಗೊಂದ್ ಸ್ವಲ್ಪ ನೋಡ್ರಿ ಮೇಡಮ್ ಮುಟ್ಟಿದ್ರ ಅಳಕಬಾರ್ದು ನೋಡಿದ್ರ ಬಿಡಬಾರ್ದು ಏನ್ ಲೋಡ್ ಡಬುರದ ಏನಿಲ್ರಿ ನಾವೊಬ್ಬ ಹಚ್ಚಿ ಹಾಕವ ನನ್ನ ಕಸಬು ಈ ಹಚ್ಚಿ ಡಬ್ಬಿ ನೋಡಿದ್ರ ಗೊತ್ತಾಗ್ಬೇಕು ನಿಮ್ಗ ನಾ ಏನಾರ ಒಮ್ಮೆ ಹಚ್ಚಿ ಹಾಕಿದ್ನಿ ಅಂತ ಇಟ್ಕೋರಿ ನೀವು ಸಾಕು ಸಾಕು ಸಾಕಲ್ಬೇಕು ಏಯ್ ಏನ್ರಿ ಅದು ನೀವು ಇನ್ನೇಗರ ಅಂದಿದ್ದು ಏನದು ಏನಿಲ್ರಿ ನಿಮ್ಮೂರು ತೋರಿಸ್ತಾರ ಅಂದೆ ನಮ್ಮೂರು ನಿಮಗೆ ಯಾಕೆ ತೋರಿಸ್ಬೇಕು ಈ ಊರಿಗೆ ನಾವೊಬ್ಬ ಹೊಸಬ ಈ ಊರಾಗ ಒಂದೊಂದು ಒಂದು ಗಿರಕ್ಕೂ ಬರವಲ್ಲು ಅದಕ್ಕ ನಿಮ್ಮೂರಿಗೆ ಬಂದು ವ್ಯಾಪಾರ ಮಾಡ್ಬೇಕಂತ ಮಾಡೀನಿ ನಮ್ಮೂರು ಬಾಳ ಅಂದ್ರ ಬಾಳ ಸಾಂಡ್ ಐತ್ ನೋಡ್ರಿ ನಮಗೂ ಬೇಕಾಗಿದ್ದ ಸಾಂದರಿ ನಮಗೆಲ್ಲ ದೊಡ್ಡ ಸಟ್ ಆಗಲ್ಲ ಏನ್ರಿ ಅದು ಸಾಂದ್ ಅದ ನಿಮ್ಮೂರ್ರಿ ಎಲ್ಲ ಮುಲ್ಲ ಇವನೋ ಬಾಳ ಬಾಳ ಮಾತಾಡಕತ್ತಾನ ಏನ್
ಏನ್ರಿ ಅದು ನೀ ಅಂದಿದ್ದ ಯಾಕಲೇ ಹುಡುಗಿ ಬುದ್ಧಿ ಕಟ್ಲಾರ ಮನಕ್ಕ ಒಟ್ಟು ಚಿಗಂಗ್ ಹಯಕ್ಲೋ ಬರ್ತೀಯಲ್ಲ ಯಾಕೆ ಗಂಡಸರ ಕಾಣವಲ್ ರಂಜನ ಕಣ್ಣಾಗ ಯಾಕಂದ್ರೆ ಈ ಓಣ್ಯಾಗ ನೀನ ಒಬ್ಬ ಸುಂದರ ಛಲವಾದಿ ನೋಡು ಅದಕ್ಕ ನಿನ್ ನೋಡೋಣ ಚುಟ್ಟು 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 ಅಂತ ನೋಡು ಅಲ್ಲಿ ಮಠ ಹೋಗ್ಬಾಡ್ಲೆ ಹುಡುಗಿ ನೋಡು ನೀ ನನಗೆ ಓರ್ ತೋರ್ಸಿದ್ರೆ ತೋರ್ಸು ಇಲ್ಲ ಅಂದ್ರ ಬಿಡು ನೀ ಏನಾರ ದೊಡ್ಡ ಮನಸ್ಸು ಮಾಡಿದ್ಯ ಅಂದ್ರ ನಾನು ನಿನಗ ಪ್ರೀನ ಹಾಕ್ತೀನಿ ಏನ್ರಿ ಇದು ಫ್ರೀ ಹಾಕೋದು ಅದ ಹಂಚಿ ಹಂಚಿ ಅಯ್ಯೋ ನೀವು ಹಾಕಕ್ ರೆಡಿ ಇದ್ದೀರ ಅಂದ್ಮೇಲೆ ನಾನು ಹಾಕಿಸ್ಕೊಳಕ್ ರೆಡಿನಾ ಅದೀನಿ ಹಂಗಾದ್ರ ಕೊಡು ಕೊಡು ಎತ್ತಿ ಕೊಡು ನಿನ್ನ ಕೈ ಏನ್ರಿ ಅದು ಎತ್ತು ಕೊಡೋದು ಅದ ನಿಮ್ಮ ಕೈ ರೀ ಇದು ರೀ ಇವ್ರ ನಿಮಗ ಕ್ಯಾಮ್ರಾ ಡ್ಯಾನ್ಸ್ ಮಾಡಕ್ ಬರ್ತದೆ ಸುಳ್ಳ ಎಲ್ಲೈತಿ ಸೂಜಿ ಮಾಮ ಸಾಕ್ ಸುಮ್ಮರ್ರಿ ಮಾಮ ಮತ್ತೆ ತಡ ಮಾಡ್ತಾ ಇದ್ದ ಹುರುಪನ ಹೊಡೆ ಹೊಡೆ ಪುಗ ಪವನ್ಸ ಹಚ್ಚಿ ಕೊಳದಳ ಚಂದನಾರ ತವಕೂದಲ ತಿರದಳ ಹೊರ ಮನೆಯ ಬಾಗಿಲ ಕೆಂಪಾದ ಹೆಣ್ಣಾಗಿ ನೆನಪಿಗೆ ಬರುವಾಗಿ ಗುಬ್ಬಿನಾಗ ನಿಂತರ ಹುಡುಗಿ ಕೈ ಮಾಡಿ ಕೈಯಾಗಿ Hey,
ಯಬಸ್ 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 ಅವ್ನು ನಿಂದೈತೆ ಯಬಸ್ ನಂದೈತೆ ಮತ್ತೆ ಹುಡುಗರು ಹುಡುಕಿರ್ತಾವಿಲ್ಲ ನಾನ ಯಬಸ್ಬೇಕಂತ ಅವನು ಬಿಟ್ರ ಹೇಳ್ದಟ್ಟು ಓದ್ಕೊಂಡ ಮತ್ತ ಬಂದ್ರ ಮಾಮ ಬುಲೆಟ್ ಗಾಡಿ ಗಾಡಿ ಪಟ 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 ಗಾಡಿ ಪಟ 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 ಹೇ ಮತ ಹುಡುಗ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ ಹುಡುಗಿ ನನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ ನಂಗಂಗರ ಕಟ್ಟಿ ಮನದಾಗ ಹೋಗು ನಡಿ ಸಾಲಿ ಸಂಜಾಗ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ಅಪ್ಪ ಹುಟ್ಟಿದರ ನೀತಿಲ ಇರುತ್ತೀತಿ ಹಚ್ಚಿ ದುಡಗಾನ ನಂಬೆ ಬರ್ತೀತಿ ಅಪ್ಪ ಹುಟ್ಟಿದರ ನೀತಿಲ ಇರುತ್ತೀತಿ ಹಚ್ಚಿ ದುಡಗಾನ ನಂಬೆ ಬರ್ತೀತಿ ಮೋಸದ ಸುಳ್ಳಿಯ ಗವಿಸಲವಾಗಿ ನಿಡೋದೆ ನನ್ನ ತುಳಸಿ ಮೋಸದ ಬಳ್ಳಿಯ ಗವಿಸಲವಾಗಿ ನೀ ಬೆಳತಿ ನನ್ನ ತುಳಸಿ ಅಪ್ಪಾಜ ಹುಡುಗಿ ಪ್ರಪೋಸ್ ಮಾಡಿ ಲವ್ ಯು ಅಂದಾಳ ಮದುವೆ ಆಗುನ ಗೆಳೆಯ ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೆ ಬಂದಿಡ್ತಿದ್ದೆ ನಿನ್ನಂಗ ನಾ ಗಬರ ಕೆಟ್ಟಿಲ್ಲ ನಿಮ್ಮ ಮನೆ ಮನೆ ಹಂಗ ತುಳಸನ ಮಾಡಕ್ಕ ನಾವು ಬೆಟ್ಟಾಗಿಲ್ಲ ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೆ ಬಂದಿಡ್ತಿದ್ದೆ ನಿನ್ನಂಗ ನಾ ಗಬರ ಕೆಟ್ಟಿಲ್ಲ ನಿಮ್ಮ ಮನೆ ಮನೆ ಹಂಗ ತುಳಸನ ಮಾಡಕ್ಕ ನಾವು ಬೆಟ್ಟಾಗಿಲ್ಲ ಹುಡುಗಿನ ಕಪಾಟಿನ್ಯಾಗ ಎಲ ಚಂದ ದೇವರ ಹುಡುಗಿನ ಕಪಾಟಿನ್ಯಾಗ ಎಲ ಚಂದ ದೇವರ ಮರುವತ್ತು ಪೂಜೆ ಮಾಡುವೆ ಪಾಚಾರಿನಾಗುವೆ ಲೇ ಅಚ್ಚಿ ಹಾಕೋ ಪದನೀಸ ಊರ್ ತಿರುಗಿ ಗಾಜ್ ಹಚ್ಚಿ ಹಾಕೋದು ಬಿಟ್ಟು ಈ ಹುಡುಗಿ ಕೂಡ ತಕದಿಮಿ ಅಂತ ಡ್ಯಾನ್ಸ್ ಮಾಡ್ಕೊಂಡ್ ನಿಂತಾರ ಒಂದ್ ಜಾರ್ ಸದ್ನ ನಮ್ ಪೋಚಾಪುರ ಮುತ್ತಪ್ಪನ ಮ್ಯಾ ಬಿದ್ದಿ ಹುಷಾರ್ಲೆ ಮಗನ ಸರಿಗಮ್ಮ ಏನ್ಲೇ ಪದನೀಸ ಈ ಹುಡುಗಿ ಕೈ ಹಿಡ್ದೈತ್ ನೋಡಿ ಸಂಕಟಪಟ್ಟು ಉಳ್ಳ್ಯಾರ ಮಗನ ಈ ಒನ್ಯಾಗ ಯಾಕಪ್ಪ ನಿಂದ ಸವಾರಿ ಡೇ ಡ್ಯೂಟಿ ಮುಗಿಸಿ ನೈಟ್ ಡ್ಯೂಟಿ ಮಾಡಕ್ ಹೊಂಟಿನಪ್ಪ ಫಕೀರಪ್ಪನ ಮಗನ ಪದನೀಸ ಮದನ ಪಟೇಲ್ ಮನಿ ಕಾಯು ವಾಚ್ಮಾನ ಅಲ್ಲ ಈ ಹುಡುಗ ನಮ್ದಲ್ಲ ಈ ದ್ವೇಷ ಹಾಕೊಂಡು ಇಲ್ಲಿಗೆ ಯಾಕೆ ಬಂತು ಅಂತೀನಿ ಹಣ ಗಳಿಸಕ್ ಬಂದಿಲ್ಲ ಶಿವಂತಿ ನಿನ್ನ ಮನಸ್ಸ ಕದಿಯಾಕ್ ಬಂದಿನ್ ನಿನ್ನ ಮನಸ್ಸ ಅಂತೂ ನೀವಿಬ್ರು ನನ್ನ ಮೇಲೆ ಪ್ರೀತಿ ಇಟ್ಟಿರಂದಂಗಾತು ಹೌದಿಲ್ಲ ಹುಡುಗಿ ತುಪ್ಪದ ತುಡುಗಿ ನೀ ಇಂದ ಹೂ ಅಂದೆ ಅಂದ್ರ ಬೆಳತನ ಮದುವೆಗೆ ಮಾಡಿಸ್ತೀನ ಅಡಿಗೆ ಸೇವಂತಿ ಮೇರಾ ಬಾತ್ ಸುನ್ ಪೈಲಾ ಸೇವಂತಿ ಅವನ ಮಾತು ನಂಬಬೇಡ ಅವನ ಕೈಯಾಗ ಇರ್ತೈತಿ ದಿನ ಬೆತ್ತದ ಬಡಿಗಿ ನೀವು ಹೊತ್ಕೊಂಡು ಬರ್ತಿ ಮೊಸರಿನ ಗಡಿಗಿ ನೀವು ಅಂದ್ರೆ ಹೋಗು ನಡಿ ಗೋವಾ ಬೀಚ್ ಕಡಿಗೆ ಅಬಾ ಮಾಮ ಫುಲ್ ಬಿರ್ಸಿಗೆ ಬಿದ್ದಾನೆ ಇವತ್ತ ಹಾ ಅಂತೂ ನೀವಿಬ್ರು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡಿರಂದಂಗಾತು ಹೌದಿಲ್ಲ ಹುಡುಗಿ ತುಪ್ಪದ ತುಡುಗಿ ನೋಡಿ ಈಗ ನೀ ಹೂ ಅಂದೆ ಅಂದ್ರ ಏನು ಮಾಡ್ತಾನೆ ಅದ ಮದುವೆ ಮಾಡ್ಕೊಂಡ್ ಅಂತ ಹೇಳಿದ್ನಲ್ಲ ಹೊಗೆ ಒಂದು ಗೆಚ್ಚಿ ಗಿಲಿಗಿಲಿ ಪಡಿ ಪೊಗ್ಗ ಅವೆಲ್ಲ ಹಳೆವಾಗಿ ಏನಿದ್ರು ಹೊಡೆ ಅವನ ಅಗ್ರೆಸ್ ಅದವನು ಬಳ್ಳಾರಿ ಕಬಾಬ್ ಹೊಗೆ ಈ ನಮ್ಮ ಹೆಜ್ಜಲಿಗೆ ಹುಡುಗರು ಕೊಡ್ತಾರ ಕಿಸ ಚೆಲುವಿನ ಚಿತ್ತಾರ
ಬಾಣನ ಹೇ ಬಾಣನ ಬಾರಿಂಗಿ ನಾವು ಮಾಡೋಣ ಜಾಗೇರ ಹೇ ಬಾಣನ ಬಾರಿಂಗಿ ನಾವು ಮಾಡೋಣ ಜಾಗೇರ ಯಾ ಪೂಜಾಪ್ಪ ನೀನೆ ಮುಟ್ಟಲ್ಲ ನಾನೇ ಸಾಗರಲ್ಲ ನವ್ವಾಗೆ ಬನಿತಾನೆ ನವ್ವಾಗೆ ಬನಿತಾನೆ ಹವ್ವಂಗೆಲ್ಲ ಅಪ್ಪಂಗೆಲ್ಲ ನವ್ವಾಗೆ ಬನಿತಾನೆ ನವ್ವಾಗೆ ಬನಿತಾನೆ ಚನ್ನವಿನ ಚಿತ್ತಾರ ಬರ್ರಿ ನಾವು ಹೋಗಣ್ರಿ ನಡೆ ಬಗಲಾಗ ಬಿಂದಿಗೆ ಹೊತ್ತು ಬಂದ್ರಂದ್ರ ನನ್ನ ಕಣ್ಣಾಗ ಅವ್ರ ರೂಪ ನಟ್ಟು ಒಬ್ರಿದ್ದವ್ರು ಹಿಬ್ಬಿಬ್ರು ಕಣ್ಣಾಗ ಕಾಣ್ತಾರ. ನಿನ್ನ ಮನಸ್ಸು ಐತ ಹಂಗ ಕಾಣ್ರ, ನನ್ನ ಮನಸ್ಸು ಆಕಿನ ತೆಲುಗುಂಬ ಕಂಬಾಗಿ ಗಿರ ಅಂತ ತಿರುಗುತ್ತಪ್ಪ. ನೋಡ ಸರಿಗಮ್ಮ, ನಿನಗೂ ಆ ಹುಡುಗಿ ಗುಂಗ್ ಹಿಡ್ದೈತಂದ್ರ ನಾವು ಅವಳ ಆಡ್ಸಬೇಕು ಗಿರ್ಗಂಟಿ. ಹಂಗಾರಿ ಇವತ್ತು ನಮ್ಮ ಮುಂದಿನ ಪ್ರಯಾಣ ಏನು ತಮ್ಮ? ಇಲ್ಲೇ ಇದ್ದಲಿಗೆ ಜಾತ್ರೆಯಾಗ ಶರಣ ಬಸವೇಶ್ವರ ಪ್ರಸಾದ ಇರುತ್ತ, ಅಲ್ಲೇ ಹೋಗಿ ಊಟ ಮಾಡಿ ಮನೆ ಕಡೆ ಹೋಗೋಣ. ನಡಿ ಮಾದ್ಲಿ ಮಾಡಿರ್ತಾರ ಚಾಪಸಿ ಗಂಗಳ ಬಡದು ಮುಕ್ಕೊಂಡು ಹಿಂದ್ ಹೋಗಿ ಬಾಬಾ ನಡಿ